ಸತಿ ಆದ ಮೇಲೆ ಪತಿ ದೇವರ ಪೂಜೆಯನ್ನು ಮಾಡುವುದು ಸಹಜ. ನೀನು ಮಾತಾಡುವುದು ನೋಡಿದರೆ ಮಾತನಾಡುವುದನ್ನು ನೋಡಿದರೆ ಪ್ರಪಂಚದಲ್ಲಿ ಇತಿಹಾಸವನ್ನೇ ಓದಿರುವೆ ಎಂದು ಕಾಣುತ್ತದೆ. ಸುವರ್ಣ, ಪ್ರಪಂಚವನ್ನು ನೋಡುವುದಕ್ಕೆ ಪ್ರಪಂಚವನ್ನು ನೋಡುವುದಕ್ಕೆ ಇತಿಹಾಸವನ್ನಾಗಿ ಮಾಡಿರ್ಬೋದು. ಆದರೆ ಅದನ್ನು ಅರ್ಥಿಕೊಳ್ಳೋದಕ್ಕೆ ಮೂರ್ಖತನರು ಇರ್ತಾರೆ. ತಾನೇನು ತಿಳಿದುಕೊಂಡಿಲ್ಲ ಅಂತ ಕಾಣ್ತಾ ಇದೆ. ಸುಂದರವಾಗಿ ಯಾರೋ ಇಲ್ಲಿಗೆ ಬಂದವರು ಸುಂದರವಾಗಿರುವುದರಲ್ಲೊಂದು ಹೆಸರು. ಅದು ನಿನಗೆ ಗೊತ್ತಾ? ಆ ಹೆಸರು ನಿನಗೆ ಗೊತ್ತಾ? ಆ ಹೆಸರಿನ ಅವನೇನಾದರೂ ನೋಡಿರುವೆಯಾ? ಹೀಗೆ ಕೇಳಿದ್ರೆ ನಾನೇ ನಿಮಗೆ ಏನೆಂದು ಹೇಳಬೇಕು? ಕಣ್ಣು ಕೊಟ್ಟಿರುವ ಪ್ರಪಂಚ ಕಣ್ಣು ನೋಡುವುದಕ್ಕೆ ಆ ಪ್ರಪಂಚವನ್ನು ಕಣ್ಣು ಕೊಟ್ಟಿರ್ತಾರೆ. ಅಂದಾಗ ಕಣ್ಣಿದೆ ಅಂತ ಎಲ್ಲವನ್ನೂ ನೋಡ್ತಾರೆ. ಲಕ್ಷ್ಮಣ ನನ್ನ ಮನಸ್ಸು ನನ್ನ ಮನಸ್ಸು ಹೇಳುತ್ತಿದೆ, ನೀನು ನೋಡಿರಬಹುದು ಅಂತ. ಚಕಡ ಬೈ ನೋಡು ಸುವರ್ಣ, ನನ್ನ ಹೆಸರು ಇರಲಿ ಇರಲಿ. ಪತಿ ಪೂಜೆ ಗೊತ್ತು. ಪೂಜೆ ಗೊತ್ತು ಎಂದು ಹೇಳಿದೆಯಲ್ಲ. ಪತಿ ಪೂಜೆ ಮಾಡಿದರೆ ಪತಿಯ ಪೂಜೆ ಮಾಡಿದರೆ ಪತಿಯನ್ನು ಕರೆದುಕೊಂಡು ಬರ್ತಿದ್ದ ದೇವಸ್ಥಾನಕ್ಕೋ ಅಥವಾ ದಾರಿ ತಪ್ಪಿದವನಕ್ಕ? ಏ ಬಂಡಗೆಟ್ಟ ಮಾತು, ಏಯ್ ಪಂಡಗೆಟ್ಟ ಮಾತಾಡುವ ಹಂದಿ ಅಂತವಳೆ. ದಾರಿ ತಪ್ಪುವುದಕ್ಕೆ ದಾರಿ ತಪ್ಪುವುದಕ್ಕೆ ದುರಾಚಾರದ ಹೆಣ್ಣು ಅಂತ ನಾವು ತಿಳಿದುಕೊಳ್ಳಬೇಡ. ತೋಳು ಪತಿ ದೇವರ ಸೇವೆಯನ್ನು ಮಾಡುವ ಪತಿವ್ರತ ಹೆಣ್ಣು ನಾವು. ಎಚ್ಚರ. ನೋಡು, ಇದು ಒಂದೇ ಸಾರಿ ಮಾತಾಡಿದೆ, ಇನ್ನೊಂದು ಸಾರಿ ಏನು ಮಾತಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಾಗಿರೋದಿಲ್ಲ. ಎಚ್ಚರ. ಏನಂದ್ರೆ ಸಮಯ ಇಲ್ಲ, ಕೊಚ್ಚಿಟ್ಟುಕೊಂಡು ಬರುವ ಸಮಯ. ಅಯ್ಯೋ ಯಾರಾದ್ರೂ ಕಾಪಾಡಿ. ಅಯ್ಯೋ ಯಾರಾದ್ರೂ ಬಂದು ನನ್ನನ್ನು ಕಾಪಾಡಿ. ಅಯ್ಯೋ ಕಾಪಾಡಿ. ಚಳಿಗೆ ಯಾವತ್ತು ಒಳ್ಳೆ ಬರುವುದಿಲ್ಲ. ಚಳಿಗೆ ಯಾವತ್ತು ಒಳ್ಳೆ ಬರುವುದಿಲ್ಲ. ಚಳಿಗೆ ಯಾವತ್ತು ಹೊಳೆ ಬರುವುದಿಲ್ಲ. ಮಳೆಗೆ ಒಳ್ಳೆ ಬರುತ್ತದೆ. ನೀನು ಕೂಗಿದ ಕೂಡಲೇ ಬರುವುದಕ್ಕೆ ಈ ಊರಲ್ಲ ಕಾರಣವೇ. ಏ ರಾಕ್ಷಸ, ಏಯ್ ರಾಕ್ಷಸ, ನೀ ಮಾಡುವ ಏಸಿತನ ಈ ಮಾರುಗಳ ಬೀಸತನ ಮಾಡ್ತಾ ಇದ್ದೀರಾ? ನಾಚಿಕೆ ಆಗುತ್ತದೆ ನಿನ್ನ ಏಸಿ ಜನ್ಮಕ್ಕೆ. ನೋಡು, ನನ್ನ ಗಂಡ ನೀರಿಲ್ಲದ್ರು ಈ ರೀತಿ ನನ್ನ ಜೀವನ ಹಾಳು ಮಾಡಲು ನೋಡಿದ್ದೆ. ಆದರೆ ನಿನ್ನ ಋಣವನ್ನೇ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾನೆ ನನ್ನ ಪತಿ ದೇವರು. ಈಗ ನೋಡುವುದಕ್ಕೆ ನಿನ್ನ ಗಂಡ ಇಲ್ಲವಲ್ಲ. ನೋಡಲೇ ಎಣ್ಣೆ ಈ ಜಗತ್ತಿನಲ್ಲಿ ಗಂಡಸು ಬಿಟ್ಟು ಈ ಜಗತ್ತಿನಲ್ಲಿ ಗಂಡನನ್ನು ಬಿಟ್ಟು ಮಿಂಡನನ್ನು ಇಟ್ಟುಕೊಂಡರೆ ಸುಮ್ಮನಿರಲಾರದು ಈ ಸಮಾಜ. ಅದಕ್ಕೆ ನೀನು ಹೂ ಅಂದರೆ ಅದಕ್ಕೆ ನೀನು ಅಂದರೆ ಒಮ್ಮೆಯಾದರೂ ನಿನ್ನ ಗಂಡನಾಗುತ್ತೇನೆ. ಇಂಥ ಸಮಯ ಮತ್ತೆ ಸಿಗಲಾರದು. ಏನಂತೀಯ? ಮಾತಿಗೊಮ್ಮೆ ಮಿಂಡ ಅಂತ ಹೊಗಳ್ತಾ ಇದೆಯಲ್ಲ. ನೀನೇನು ಮಿಂಡನಿಗೆ ಹುಟ್ಟಿ ಬಂದಿದ್ದೀರಾ? ಕೆಟ್ಟ ಸುಳಿಯ ನನಗೆ ಮಿಂಡನ ಮಗನಿಂದ ಬರುತ್ತೀನಿ.
ಗೆದ್ದು ಎದೆ ಕೊಟ್ಟು ಸಿಟ್ಟಿಗೆಟ್ಟು ಎದೆ ಕೊಟ್ಟು ಸೀಟಿಗೆ ಕೊಟ್ಟ ಮೆಟ್ಟಿನಿಂದಲೇ ಗಂಡು ನಾಡಲು ಹುಟ್ಟಿ ಬಂದ ಗಂಡವನೇ ಧೈರ್ಯದಿಂದ ಕೈ ಇಟ್ಟ ಕೆಲಸ ಇಲ್ಲ. ನೇಮಕ ಕಾಮದಿಂದ ಕಾಲಕ್ಕೆ ಬರೋ ಕುಲ್ಲಿಗೆ ಬಂದೆ ಕಂಗೆಟ್ಟ ಕರ್ನಾಟಕದ ಕಾನೂನಿನ ಹೊಣೆ. ಕಾನೂನಿನ ಹೊಣೆ. ಈಗ ಹೋಲಿಯಾದರಾಗ ನಿನ್ನ ಯೋಚನೆ ಹಿಡಿಯಾದರಾಗ ಮೊದಲು ನೀನು ಯಾರಿಂದ ಬೋಳು ಇಲ್ಲಿಗೆ ಬಂದ ಬೋಲೇ ಹೊತ್ತ ಶಿವನಿಗೆ ಕಣ್ಣು ಕೊಟ್ಟವ ಶಿವನಿಗೆ ಕಣ್ಣು ಕೊಟ್ಟವನ್ ಯಾರು ಗೊತ್ತಾ ನಿನಗೆ? ಗೊತ್ತಿಲ್ಲ. ಅದೇ ರಲಿ ಇಡೀ ಜಗತ್ತಿಗೆ ರಾಮಾಯಣ ಕೊಡ್ದ ಗೊತ್ತಾ ನಿನಗೆ? ಅದು ಗೊತ್ತಿಲ್ಲ. ನಿನ್ನಂತವನಿಗೆಲ್ಲ ನಿನ್ನಂತವನ್ನೆಲ್ಲ ಗೊತ್ತಾಗಬೇಕಾ? ನಿನ್ನಂತವನಿಗೆ ಕಾಮದ ನಿನ್ನಂತವೇ ಕಾಮದ ಹೋಗಿ ಪರಸ್ತ್ರೀಯರ ಅಗ್ನಿ ಪರ್ವತದ ಗಂಡು ಈರಮ್ಮನ ಕೈ ಸುವರ್ಣ ನೀನು ಒಳಗೆ ನಡೆಯಮ್ಮ. ಆಯ್ತಪ್ಪ. ಈ ಮಗಳನ್ನು ನಾನು ನೋಡಿಕೊಳ್ತೇನೆ. ಆಯ್ತಪ್ಪ, ಬರ್ತೇನೆ. ಆ ದೇವರು ನಿನಗೆ ಚೆನ್ನಾಗಿರ್ತಾನಪ್ಪ. ಸರಿಯಮ್ಮ. ನೋಡಲಿ ನೋಡಲ ಚಕ್ರವರ್ತಿ ಇಲ್ರಿ ಎದರಿಗೆ ಸಿಕ್ಕವರು ಬಂದರೆ ತಂಗಿ ಅಂತ ಕರಿತೀನಿ, ದೊಡ್ಡವರು ಬಂದರೆ ಅಕ್ಕ ಅಂತ ಕರಿತೀನಿ, ವಯಸ್ಸಾದವರು ಬಂದರೆ ತಂದೆ ತಾಯಿ ಅಂತ ಕರಿತೀನಿ. ಇನ್ನೊಂದವರು ಬಂದರೆ ಯಾರಿಗೆ ಗೊತ್ತಾಗದೆ ಕತ್ತರಿಸಿ ಹಾಕ್ತೀನಿ. ಅರ್ಥ ಆಯ್ತಾ? ಏ ಮದಕರಿ ನಾಯಕ, ಮದಕರಿ ನಾಯಕ, ನಾನು ಕೈ ಇಟ್ಟ ಕೆಲಸಕ್ಕೆ ನಾನು ಕೈ ಇಟ್ಟ ಕೆಲಸಕ್ಕೆ ನಿನ್ನ ಪವರ್ ತೋರಿಸಲು ಬಂದು